ಇದೇಕಿಂತಹ ದುಶ್ಶಕುನ ಬೃಹತ್ ಕಾಲದ ಉದಯ ಗೀತೆಯು ಶ್ರುತಿ ತಪ್ಪಿ ಮೃತ್ಯುನ ತೋರಿಸುವಂತೆ ಕೇಳಿತು. ಅದರೊಡನೆ ವೇಣುವನದಲ್ಲಿ ಬೆಳದಿಂದಾವ ಕೂಗುತ್ತಿದ್ದ ಅಮಂಗಳ ಸ್ವರವೂ ಮಿಳಿತವಾಯಿತು. ಹಾಗೆ ನೋಡುತ್ತಿದ್ದ ಹಾಗೆ ರಕ್ತ ವರ್ಣದ ಧೂಮಕೇತುವೊಂದು ನನ್ನ ಕಣ್ಣೆದುರಿಗೆ ಬಂದಂತೆ ಭಾವಿಸುವಾಯಿತು. ಈ ಎಲ್ಲಾ ನಿಮಿತ್ತಗಳ ಅರ್ಥವೇನು? ಕುರುಕ್ಷೇತ್ರ ಧರ್ಮಯುದ್ಧದಲ್ಲಿ ಮತ್ಯಾವ ಅನರ್ಥ ಪರಂಪರೆಯು ಪ್ರಾರಂಭವಾಗುತ್ತಿರುವುದು ದೇವ ದಯಾಮಯನೇ, ನನ್ನ ಪುತ್ರಿಗೆ ಯಾವ ಮೊದಲು ಆಗುತ್ತಿರುವುದು. ಅಮ್ಮ ಯಾರು? ಅಮ್ಮ ಏನು ಈ ದಿನ ಮಾತೆ ರೀತಿಯ ಬೇರೆ ಆಗಿರುವುದಲ್ಲ. ಈಗ ನಾನೇನಾದರೂ ಯುದ್ಧಕ್ಕೆ ಆಶೀರ್ವಾದವನ್ನು ಕೇಳಿದರೆ ನನ್ನನ್ನು ಒರೆಸುವಳು ಅಥವಾ ಶಪಿಸುವಳ ಕಾರಣನಲ್ಲ. ಇರಲಿ, ಆಶೀರ್ವಾದ ಕೇಳುವುದು ಮಗನಾದ ನನ್ನ ಧರ್ಮ, ಆಶೀರ್ವದಿಸುವುದು ಬಿಡುವುದು ಮಾತೆಯ ಧರ್ಮ. ಅಮ್ಮ ಯಾರು? ನನ್ನನ್ನು ಆಶೀರ್ವದಿಸು ಜನನೇ. ಬಾ ಕುಮಾರ್, ನಾನು ನಿನಗಾಗಿ ಎಷ್ಟೊಂದು ಕಾತರನಾಗಿದ್ದೇನೆ. ರಾತ್ರಿ ಎಲ್ಲವೂ ನಿದ್ರೆ ಇಲ್ಲ, ಬೆಳಕು ಅರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ಕುಮಾರ್ ಬಾ, ಈ ನನ್ನ ಭದ್ರಾಸ್ತದಿಂದ ಒಂದೇ ಒಂದು ಬಾರಿ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆ. ದಯಾಮಯನಿ, ನನ್ನ ಪುತ್ರಿಗೆ ಯಾವ ಮಂಗಲವಾಗದಲ್ಲಿ ದೇವ. ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವನು, ನನ್ನನ್ನು ಆಶೀರ್ವದಿಸು ಜನನೇ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರ? ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ಇಲ್ಲ, ಯುದ್ಧವು ಮನುಷ್ಯರ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಕಂದ, ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ. ಅಸ್ಯಾಂಧನಾದ ಮಾನವನು ತನ್ನ ಕಲುಷಿತ ಚಿತ್ತದಿಂದ ಕಳೆದು ತೆಗೆದ ಕಾಲಕೂಟವನು. ಕುಮಾರ, ದರಿದ್ರ ಭಿಕ್ಷೆಕೆಂತೆ ನಿನ್ನ ಗೃಹದ್ವಾರ ನೆಲೆಸಿರುವ ಆ ಶಾಂತಿ ದೇವಿ ನಿರಾಕರಿಸಿ ಮುಂದೆ ಘೋರವಾದ ಯುದ್ಧಕ್ಕೆ ಆಹ್ವಾನ ಮಾಡಬಿಡ ಪಿತ್ರ. ನನ್ನ ಮಾತನ್ನು ಕೇಳು. ಅಮ್ಮ, ಈ ದುರ್ಯೋಧನನು ಶಕ್ತಿಯರವರೆಗೂ ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿದಿದೆ ಅಮ್ಮ. ತಿಳಿದಿರುವೆ. ಅದು ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ, ಶತ್ರುಗಳನ್ನು ಓಡಿಸುವ ಆಟವೆಂದು ಭಾವಿಸಿದ್ದೆ. ಆದರೆ ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲದಕ್ಕೂ ತಿಳಿದಿಟ್ಟು ಯುದ್ಧವನ್ನು ಪ್ರಾರಂಭಿಸಿರುವ ವಿಚಾರ ನನಗೆ ತಿಳಿದಿಲ್ಲ ಕುಮಾರ. ಅಮ್ಮ, ಯುದ್ಧವು ಕ್ಷತ್ರಿಯರ ಧರ್ಮ. ಇಲ್ಲ, ಯುದ್ಧವು ಮನುಷ್ಯರ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಕಂದ, ಈ ಜಗತ್ತನ್ನು ನಿರ್ಮಿಸಿದ ವಿಧಾತರು ಯುದ್ಧವನ್ನು ನಿರ್ಮಿಸಲಿಲ್ಲ. ಆಸ್ಯಾಂಧನಾದ ಮಾನವನು ತನ್ನ ಕಲುಷಿತ ಚಿತ್ತದಿಂದ ತೆಗೆದು ಕಳೆದ ಕಾಲಕೂಟವನ್ನು. ಯುದ್ಧದ ಚಿಂತನೆ ಬಿಡು. ದರಿದ್ರ ಭಿಕ್ಷೆಕೆಂತೆ ನಿನ್ನ ಗೃಹದ್ವಾರದ ನೆಲೆಸಿರುವ ಆ ಶಾಂತಿ ದೇವಿ ನಿರಾಕರಿಸಿ ಮುಂದೆ ಘೋರವಾದ ಯುದ್ಧಕ್ಕೆ ಆಹ್ವಾನ ಕೊಡಬೇಡ ಪುತ್ರ. ಅಮ್ಮ, ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ಅಮ್ಮ, ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೋಳು ನೀ ದ್ವೇಷವೆನಿಸಬೇಡ. ಕುಮಾರ, ಅಮ್ಮ, ಪಾಂಡವರೋಳು ನೀ ದ್ವೇಷವೆನಿಸಬೇಡ. ಕುರು ಪಾಂಡವರ ಸೋದರ ಸಮರ, ಕುರು ಪಾಂಡವರ ಸೋದರ ಸಮರ, ಸಾಹಸದಿಂದಲೇ ಸಾಹಸದಿಂದಲೇ ಸಾಧಿಸರು ವೀರ. ಚಲವೇಕೆ ಕುರುನಂದನ, ನಿನ್ನ ಚಲದಾಗಿರೇ ಅತಿಥಿ ಮಂದವದನ. ಚಲವೇಕೆ ಕುಮಾರ, ಚಲವೇಕೆ ದುರ್ಯೋಧನ, ಚಲವೇಕೆ ಕುರುನಂದನ. ಅಮ್ಮ, ಭಯವನ್ನು ಬಿಡು ಮಾತೆ. ಅಮ್ಮ, ಬಲದಲ್ಲಿ ಚಲದಲ್ಲಿ ಅನುಮಾನವೇ ಕತೆ. ಭಯವನ್ನು ಬಿಡು ಮಾತೆ. ನೆರೆದಿಗ ಚೌರ್ಯದೆ ಮೆರೆಯುತ್ತಲಿರೋವನ. ಅಮ್ಮ, ನೆರೆಯುತ್ತ ಚೌರ್ಯದೆ ಮೆರೆಯುತ್ತಲಿರೋವನ. ಕಡುಗಲೆ ಧರ್ಮಕ್ಕೆ ಜಯವನ್ನು ಕೊಡುವೆನ. ಅಮ್ಮ, ಕಡುಗಲೆ ಧರ್ಮಕ್ಕೆ ಜಯವನ್ನು ಕೊಡು.
ಶೌರ್ಯದಿ ನಡೆಯುವುದಲೇರು. ಜಗತ್ತಿನ ಶೌರ್ಯದಿ ನಡೆಯುವುದಲೇರು. ಭಯವನ್ನು ಬಿಡು ಮಾತೆ ಬಲದಲ್ಲಿ ಚಲದಲ್ಲಿ ಅನುಮಾನವೇ ತಲೆ. ಭಯವನ್ನು ಬಿಡು ಮಾತೆ ಅಮ್ಮ. ಪರಿಪರಿದಲ್ಲಿ ಹೊರಡುವ ಪಾಂಡವರ ಪರಿಪರಿದಲ್ಲಿ ಹೊರಡುವ ಪಾಂಡವರ ಸಾಕು ಮಾಡು ನೀತಿವಾದ ಸಾಕು ಮಾಡು ನೀತಿವಾದ ಪುರಪದಿಗೆ ತಮ್ಮವರ ಭಯವನ್ನು ಬಿಡು ಬಲದಲ್ಲಿ ಚಲದಲ್ಲಿ ಅನುಮಾನವೇ ಭಯವನ್ನು ಅಮ್ಮ ಭಯವನ್ನು ಬಿಡು ಮಾತೆ. ಅಮ್ಮ ಅಪೌರುಷದ ಮಾತುಗಳನ್ನು ಕೇಳಿ ಕೇಳಿ 100 ಬೇಸತ್ತಿರುವೆನು. 100 ಜನ ವೀರ ಪುತ್ರರನ್ನು ಎತ್ತ ವೀರ ಮಾತೆಯು ಕೇವಲ ಒಂದಲ್ಪ ಯುದ್ಧದ ಸಲುವಾಗಿ ಎಷ್ಟೊಂದು ಕಾತರರಾಗುವಳು. ಯುದ್ಧವು ಕ್ಷತ್ರಿಯರ ಧರ್ಮ. ನಾನು ಆ ಧರ್ಮವನ್ನು ಪರಿಪಾಲನೆ ಮಾಡ್ತಿರುವನು. ನನಗೆ ಆಜ್ಞೆಯನ್ನು ಕೊಡುತ್ತಾಯಿ. ಧರ್ಮದ ರಹಸ್ಯವನ್ನು ತಿಳಿಯಲಾರೆ ಕುಮಾರ್. ಧರ್ಮವು ತ್ಯಾಗದ ಪವಿತ್ರ ಸ್ಥಾನ. ಲೋಭದ ಜೀವಿತ ನರಕವಲ್ಲ. ನೀನು ಮಾತ್ರ ಲೋಭಗ್ರಸ್ತನಾಗಿ ಪಾಂಡವರನ್ನು ನಾನು ಆ ರೀತಿಯಲ್ಲಿ ಹಿಂಸಿಸಿದೆ. ಮೋಸದವರ ರಾಜ್ಯವನ್ನು ಅಪಹರಿಸಿದೆ. ತುಂಬಿದ ರಾಜಸಭೆಯಲ್ಲಿ ಆ ದ್ರೌಪದಿಯ ಮಾನಭಂಗಕ್ಕೆ ಪ್ರಯತ್ನಿಸಿ ಸ್ತ್ರೀ ಜಾತಿಯನ್ನ ಕಾಲಿನಿಂದ ತುಳಿದೆ. ಸ್ತ್ರೀಯಿಂದಲೇ ಜನಿಸಿ ಸ್ತ್ರೀಯಿಂದಲೇ ಪಾಲಿತನಾಗಿ ಸ್ತ್ರೀಯರಿಗೆ ಸಿಗಬೇಕಾದ ಸಹಜ ಸಿದ್ಧವಾದ ಸನ್ಮಾನ ನಿರಾಕರಿಸಿದೆ. ನಿನ್ನಂತ ಲೋಭಿಯು ದೂರ್ತನೂ ನಿಚಾಶೆಯರು ಆ ಧರ್ಮದ ರಹಸ್ಯವನ್ನು ತಿಳಿಯಲು ಹೇಗೆ ಮಾತ್ರ ಸಾಧ್ಯ? ಹೋಗು ಕುಮಾರ್, ಧರ್ಮದ ರಹಸ್ಯ ತಿಳಿಯುವ ನಿನಗೆ ಇಚ್ಛೆ ಇದ್ದರೆ ಆ ಪಾಂಡವರನ್ನೇ ಸಂಧಿಗೆ ಸಮ್ಮತಿಸಿ. ಪಾಂಡವರು ಮಾಡಿದ ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಶತ ಧಿಕ್ಕಾರವಿರಲಿ. ಪತ್ನಿಯ ಅಪಮಾನವನ್ನು ಸಹಿಸುತ್ತಾ ಎದುರಿಗೆ ಕುಂತಿರುವುದು ಕ್ಷತ್ರಿಯ ಧರ್ಮವಂತಿರಲಿ. ಅಮ್ಮ ಮಾನವ ಧರ್ಮವಲ್ಲ. ನನ್ನ ಸತಿ ಭಾನುಮತಿಗೆ ಅಥವಾ ನನ್ನಂತಪುರದ ಸಾಮಾನ್ಯ ಮಹಿಳೆಗೆ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುವೆನು ಬಲ್ಲೆಯ? ಏನು ಮಾಡುತ್ತಿದ್ದೆ? ಪಣ ಬಂದವನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತೀಕ್ಷೆ ಆಗಿ ನಿಂತಿದ್ದರು. ಆ ಅಪಮಾನದ ಪ್ರತಿರೋಧವನ್ನು ತೀರಿಸಿಕೊಳ್ಳುವನು ಕುಮಾರ. ಆದರೆ ಓ ಧರ್ಮದುರೀರಣರಾದ ಆ ಪಾಂಡವರು ಮಾಡಿದ್ದೇನು? ನಿಸ್ಸಹಾಯಕರಾದ ಏಡಿಯು ಒಪ್ಪದಂತ ತಟಸ್ಥ ಭಾವ. ಇದಕ್ಕೋಸ್ಕರವಾಗಿ ಅಮ್ಮ ನಾ ಪಾಂಡವರಲ್ಲಿ ನನಗಿಷ್ಟೊಂದು ದ್ವೇಷ. ಅವರು ಭರತ ಕಾಕ ಸ್ವರೂಪರು. ಅವರನ್ನು ಸನ್ಮೂಲನವಾಗಿ ನಾಶ ಮಾಡಿ ನಮ್ಮ ಶಾಂತಾನು ದುಷ್ಯಂತಾದಿ ಪೂರ್ವಜರ ಪುಣ್ಯ ಸಂಸ್ಕೃತಿಯ ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನೋನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವನು. ನನಗೆ ಆಜ್ಞೆಯನ್ನು ಕೊಡುತ್ತಾಯಿ. ನನ್ನ ಆಶೀರ್ವಾದವನ್ನು ಬಯಸುತ್ತಿರುವೆ ಕುಮಾರ್. ಈ ಜ್ಞಾತ ಹಿಂಸೆಗೆ ನನ್ನ ಶುಭ ಕಾಮನೆಗಳು ಅಷ್ಟೊಂದು ಅಗತ್ಯ. ಒಂದು ವೇಳೆ ನನ್ನ ಕಂಠದಿಂದ ಆ ಆಶೀರ್ವಾದ ಹೊರ ಬಿದ್ದಿದ್ದೆ ಆದರೆ ನನ್ನ ವಾಕ್ಸ್ಫೂರ್ತಿಯನ್ನು ನಾಶವಾಗುವಂತೆ ಮಾಡಿಕೊಳ್ಳಿ. ಆಶೀರ್ವಾದವನ್ನು ನಾನು ಮಾಡಿದ್ದೆ ಆದರೆ ಆಜ್ಞೆ ದೃಷ್ಟಿಯಿಂದ ನಿನ್ನ ಮಸ್ತಕವು ಸುಡುವುದು. ವಿರುದ್ಧ ದೈವದ ಅಭಿಶಾಪದಂತೆ ನಿನ್ನ ಉತ್ಸಾಹವನ್ನು ಭಂಗಪಡಿಸಬಹುದು ಕುಮಾರ. ನನ್ನ ಆಶೀರ್ವಾದವನ್ನು ನೀನು ಎಂದಿಗೂ ಪಡೆಯಲಾರೆ. ಹೊರಟು ಹೋಗು ಕುಮಾರ, ಹೊರಟು ಹೋಗು. ಆಶೀರ್ವಾದವನ್ನು ತಿರಸ್ಕರಿಸಿದ ಶಾಪವು ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಸರಿ. ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸೇ ಬಿಡುತ್ತೇವೆ. ನೀನು ಆಹ್ವಾನ ಮಾಡುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನ. ಹಸ್ತಿನಾವತಿಯ ರಕ್ತ ಸಿಂಹಾಸನದ ರಕ್ತದ ಮಡುವಿನಲ್ಲಿ ಮುಳುಗುವುದು ಕುಮಾರ. ಹಸ್ತಿನಾವತಿ ನದಿಯು ರಕ್ತದ ಕೋಡಿಯಾಗಿ ಹರಿಯುವುದು ಕುಮಾರ. ಹಸ್ತಿನಾವತಿ ರಾಜಸ್ತ್ರೀಯರೆಲ್ಲರೂ ತಮ್ಮ ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿಡಿದು ನಿಲ್ಲುವರು ಕುಮಾರ. ನಿಲ್ಲಲಿ ಕುಮಾರ. ನೀನೇನು ಮಾನವನೋ ಇಲ್ಲ ದಾರ ಮಾನವನು? ಬಾ ಕುಮಾರ, ಹಡೆದ ತಾಯಿ ನಾನಾದರೂ ನಿನ್ನ ಹಣೆ ಬರವನ್ನು ತಿದ್ದಲಾಗಲಿ ಸರಿಪಡಿಸಲಾಗಲಿ ನನ್ನಿಂದ ಸಾಧ್ಯವಾಗಲಿಲ್ಲ. ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ
ಒಂದು ಹುಲ್ಲು ಕಡ್ಡಿಯೂ ಸಹ ವಜ್ರಾಯುಧಾಗುವುದಿಲ್ಲ. ಬಾ, ನನ್ನ ಎದುರು ಮೊಳಕಾರುಳಿ ಕುಳಿತು. ಆದರೆ ಒಂದು ಮಾತು, ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಮಾತ್ರ ಜಯವಾಗಲಿ. ಯತೋ ಧರ್ಮಸ್ತತೋ ಜಯ, ಯತೋ ಧರ್ಮಸ್ತತೋ ಜಯ, ಯತೋ ಧರ್ಮಸ್ತತೋ ಜಯ. ಹೋಗಿ ಬಾ. ಏತೋ ಧರ್ಮ ಸತೋ ಜಯ, ಏತೋ ಧರ್ಮ ಸತೋ ಜಯ. ಓ ಗೋವೆ, ಈ ಜಲದಂಕಮಲ್ಲನಿಗೆ ಜಯವಾಗಲೇಬೇಕು. ಪಣ ಬಂದವನು ಕಿತ್ತೊಳೆದು ರೋಣಕಂಕಣವನ್ನು ತೊಟ್ಟಿರುವ ಈ ಜಲದಂಕಮಲ್ಲನಿಗೆ ಜಯವಾಗಲೇಬೇಕು. ಏನು ದಶ ದಿಕ್ಕುಗಳು ಬೋಲ್ಗರಿಯುತ್ತೆ ತುಂತರಿಸಲಿ ರಣಬೇರಿಗಳು. ಏನು ಮುಗಿಲು ಮುಟ್ಟುವಂತೆ ಮೊಳಗಲಿ ರಣಕಾವಳಿಗಳು. ಈ ಮಂಗಳದ ಮುಂಬೆಳಕೆ ಆ ಪಾಂಡವರ ಆ ಮಂಗಳಕ್ಕೆ ನಾಂದಿಯಾಗಲಿ. ಸಾಧಿಸುವೆ ಸಮರಾಂಗಣದಲ್ಲೀಗ, ಸಾಧಿಸುವೆ ಸಮರಾಂಗಣದಲ್ಲೀಗ. ಸುರನರವರಕ್ಕೆ ಪುರುಷ ಮೆಚ್ಚುವ, ಸುರನರವರಕ್ಕೆ ಪುರುಷ ಮೆಚ್ಚುವ ಬರದು ವೈರಿಯ ಶಿರೋ ಕಡಿಯಲ್ಲಿ ಸಾಧಿಸುವೆ ಸಮರಾಂಗಣದಲ್ಲೀಗ. ಯೋಧನ ಬಲವನ್ನು ನಡೆಸಿ ವೈಸೈನವ ತುಳಿದು ಬಿಡುವನು. ಯೋಧನ ಬಲವನ್ನು ನಡೆಸಿ ವೈಸೈನವ ತುಳಿದು ಬಿಡು. ಗದೆಯನ್ನು ತಿರುಗಿಸಿ ಕಡ್ಡವ ಚದರಿಸಿ, ಗದೆಯನ್ನು ತಿರುಗಿಸಿ ಕಡ್ಡವ ಚದರಿಸಿ ವಿಜಯ ಲಕ್ಷ್ಮಿಯ ತಡೆಪಿಡಿಯುವು. ವಿಜಯ ಸಮರಾಂಗಣದಲ್ಲಿ ಈಗ ಸುರನರವರಕ್ಕೆ ಪುರುಷ ಮೆಚ್ಚುವ, ಸುರನರವರಕ್ಕೆ ಪುರುಷ ಮೆಚ್ಚುವ ಬರದಿ ವೈರಿಯ ಶಿರೋ ಕಡಿ. ವಿಜಯ ಸಮರಾಂಗಣದಲ್ಲಿ ಈಗ ವಿಜಯ ಜವದೊಳಿಚಿತೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದೊಳಿಚಿತೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವರಿಪರ ಸಹಸ್ರ ಗೋಪಾಲು ಭಯಂಕರ. ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಗೋಪಾಲು ಭಯಂಕರ. ಮಹಾರಥಿಕ ಬಹುಪದಾಬ್ಧಿ ಪರಿವೃತ, ಮಹಾರಥಿಕ ಬಹುಪದಾಬ್ಧಿ ಪರಿವೃತ ಮಹೋದ್ಧಾರಿಪತ ಸಮಕಾಂತ ವಿಜಯ. ಜವದೊರ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅಹಿತ ನಿವಹಯುತ ರುಜೋಪ ಗುರು ಗಣಜ ಸಖಿತ ವಿಭವ ಮುಗಿತ. ಅಹಿತ ನಿವಹಯುತ ರುಜಪ ತುರು ಗಜ ಸಖಿತ ವಿಭವ ಮುಗಿತ. ತುಜಿನ ರೋಜ ಕುಲ ಮಹಾಪಿನಿಕಿಲ, ತುಜಿನ ರೋಜ ಕುಲ ಮಹಾಪಿನಿಕಿಲ. ರೂಪ ಭರಿತ ಕುರು ವಿಜಯ ಪರಿಕಲಿತ. ರೂಪ ಭರಿತ ಕುರು ವಿಜಯ ಪರಿಕಲಿತ. ರೂಪ ಭರಿತ ಕುರು ವಿಜಯ ಪರಿಕಲಿತ ವಿಜಯ. ಜವದೊರ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ.
ರಣಭೂಮಿಯ ಪರಿಯ ವಿಜಯ, ರಣಭೂಮಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರರೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷಿಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರೊಂದು ಸಾರಿ ತೋರಿಸು. ಅರ್ಜುನ, ನಿನ್ನ ಇಚ್ಛೆ ಅರ್ಜುನ. ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿರುವುದು ನೋಡು ಪಾರ್ಥ. ಅತ್ತ ನೋಡು ಪಾರ್ಥ. ಕೌರವೇಶ್ವರನಿಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧುರಾಜನಾದ ಶಕುನಿ ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚದುರಾಶ್ವ ರಥಗಳಲ್ಲಿ ಕುಳಿತಿರುವರೇ ಕೌರವರ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುಖಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ. ಇತ್ತ ನೋಡು ಪಾರ್ಥ. ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವ್ಯಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರಗೂದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ಖಚಿತವಾದ ಅಧಿಕಾರ ಮಗಳು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮುನ್ನ ಆ ಮಹಾಪುರುಷನಿಗೊಂದು ಸಾರಿ ವಂದಿಸು ಪಾರ್ಥ. ಕುರು ಪಿತಾಮಹ ಭೀಷ್ಮ, ನಿನಗೆ ವಂದನೆಗಳು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತ ಪವಿತ್ರವಾದ ಸಮಯ. ಏನಾಯಿತು? ಏಕೆ ವಿಚಲಿತನಾಗಿರುವೆ? ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಮತಿ ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಮತೀನ ನಾನಾದೆ ಮತವ ತಿಳಿಸೋ ಮುನ್ನ. ಪರಮಾತ್ಮ, ಅರ್ಜುನ, ಮತೀನ ನಾನಾದೆ ಮತವ ತಿಳಿಸೋ ಮುನ್ನ. ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ. ಗುರು ಬಾಂಧವರ ಶಿರಛೇದಿಸನ, ಗುರು ಬಾಂಧವರ ಶಿರಛೇದಿಸನ, ಗುರು ಬಾಂಧವರ ಶಿರಛೇದಿಸನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ, ಅರ್ಜುನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ ಕೃಷ್ಣ, ಸಮರದಿಸನ ಸಾಧನ ಸನ ಸಾಧನ ಸನ ಸಾಧನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ. ಬೇಸಿಗೆಯ ಬಿಸಿಲಿಗೆ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು.
ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು, ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ನೀನು ಬಲ್ಲೆಯಾ? ರಾಜ್ಯದ ಮೇಲಿನ ಆಸೆಯಿಂದಾಗಿ ಗುರುವಧೆಯೂ ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಗಾಗಿ ಜಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ತಿರುಗಿಸುವ ಮಿತ್ರ, ಯುದ್ಧವು ಬೇಡವೇ ಬೇಡ. ಈ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರು ಮಾಡಿ ಏಡಿ ಎಂಬ ನಿಂದೆಯನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾ ವೃತ್ತಿಯು ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಅರ್ಜುನ, ಯಾರನ್ನು ಯಾರು ಒದಿಸುವುದು? ಅಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ಅವಶ್ಯಕವಾಗಿ ಆಗಬೇಕಾದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವನ್ನು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಸ್ವಧರ್ಮ ಪಾಲನೆಗಳಲ್ಲಿ ಪ್ರಾಣಗಳನ್ನು ತ್ಯಜಿಸಬಹುದು, ಆದರೆ ಪರಧರ್ಮವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಧರ್ಮವು ಪೌರುಷದ ಲಕ್ಷಣ. ಮಾನವನು ಜೀವಂತ ಶವದಂತೆ, ಸರ್ವರಿಂದರಿಗೂ ಪಾತ್ರನು, ಸರ್ವರಿಂದಲೂ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ರಕ್ಷಣೆಯೋ ಅಥವಾ ಧರ್ಮ ನಾಶವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸುವ ಪರಮಾತ್ಮ. ಕರ್ಮವು ಮಾನವನ ಜೀವನ ರಾಜಮಾರ್ಗ. ನೀನು ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ನಾವಿಬ್ಬರು ಅನೇಕ ಸಾರಿ ಜನ್ಮಿಸುವು, ಮುಂದೆಯೂ ಜನಿಸುವು. ಜನ್ಮ ಮೃತ್ಯುಗಳು. ಧರ್ಮ ಸಂಸ್ಥಾಪನೆ ನನ್ನ ಅವತಾರದ ಉದ್ದೇಶಗಳು. ಸಜ್ಜನರ ಪಾಲನೆ, ದುಷ್ಟರ ನಾಶ. ಧರ್ಮ ಸಂಸ್ಥಾಪನೆ ನನ್ನ ಅವತಾರದ ಗುರುತುಗಳು. ನಿನ್ನ ಅವತಾರದ ಗುರುತುಗಳೇನು? ಉತ್ತರವನ್ನು ಕಳುಹಿಸುವ ಮಹಾಮಹಿಮ. ನಾನು ಮಾಯಾರೂಪಿ. ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸಿರುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಭವ ಪಳೆಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತವ್ಯಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯ ಚಂದ್ರರ ಕಾಂತಿಯು ನನ್ನದು. ಸಮಸ್ತ ಭೂತಗಳ ಆದಿಕಾರಣನು ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ದೇವತೆಗಳಲ್ಲಿ ಇಂದ್ರನು. ನನ್ನ ವಿಭೂತಿ
ಅಗಣ್ಯ ಅನಂತ ಅಬೋಧ ಅದರೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವು ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಈ ಕುರುಕ್ಷೇತ್ರದ ಸಮ್ಮಿಳಿತರಾರುವ ಯೋಧನಂದು ನಾನೊಂದೇ ಸಾರಿಗೆ ಅಪೋಷಣೆ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗಿರೋ. ಈ ಯುದ್ಧದಲ್ಲಿ ಜಯಶೀಲನಾಗು. ಜನ್ಮಲವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಚಿರಚಿತ್ತವಾಗಿ ದೇವಾ ಕಿಂಕರರ ಪರೆಯೋ ಕರುಣಾ ಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರಿ ಗಿರಿಧಾರಿ ಪರಮಾತ್ಮ. ಶರಣರ ಪೊರೆಯೋ ಗಿರಿವರ ನಿಧಿಯೇ ಪರಮಾತ್ಮ. ಶರಣರ ಪೊರೆಯೋ ಗಿರಿವರ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ವಾಸುದೇವ. ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸುನಿ ರಾಧಾರಮಣ ಮುಕ್ತಿಯ ಕರುಣಿಸುನಿ ಪರಮಾತ್ಮ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ವಾಸುದೇವ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಮಾಧವ ಪರಮಾತ್ಮ. ಜೋಡಿಸಿ ಕರಗಳ ಬೇಡುವೆ ಮಾಧವ ಮಾಡು ಕೃಪೆಯನು ಪಾಮರ ನಿನ್ನಳು ಪರಮಾತ್ಮ. ಮಾಡು ಕೃಪೆಯನು ಪಾಮರ ನಿನ್ನಳು ಭೀಕರ ರೂಪದ ಬೇಗೆಯ ಸಹಿಸೆ ಭೀಕರ ರೂಪದ ಬೇಗೆಯ ಸಹಿಸೆ ಶರಣರ ಪೊರೆಯೋ ಗಿರಿವರ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸುನಿ ರಾಧಾರಮಣ ಮುಕ್ತಿಯ ಕರುಣಿಸುನಿ ಕರುಣಿಸುನಿ ಕರುಣಿಸುನಿ. ಎಂತಹ ಭಯಾನಕ ರೂಪವಿದು, ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು. ಕೈ ಕಾಲುಗಳು ಕಂಪಿಸುತ್ತಿರುವು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದದ ತರಂಗಗಳನ್ನು ಎಬ್ಬಿಸುವ ನಿನ್ನ ಸುಮಧುರವಾದ ಮಂದಹಾಸವನ್ನು ತೋರಿಸು. ಏ ಗೋಪಿಕಾ ವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಮಂದಹಾಸ ಸುಹಾಸವೆಲ್ಲಿ ಪರಮಾತ್ಮನೇ? ಭಯವನ್ನು ಬಿಡು ಪ್ರಾಣಸಕ. ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ತೆಗೆದುಕೋ ಗಾಂಡೀವವನ್ನು.
ಮೊಳಗಿಸು ರಣಬೇರಿಯನ್ನು. ಆಜ್ಞೆ ಮಾಧವ. ಇದು ನಮಸ್ಕರಿಸುವೇನು ಪ್ರಿಯ. ರಾಣಿ ಸ್ವರ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಚಿನ್ಮಯ ಗುಣವೇ ರಾಣಿ ಸ್ವರ ಸಂಗೀತದ ತಳಿಸೆ ಚಿನ್ಮಯ ಗುಣವೇ ರಾಣಿ ನಿಧಿಯೇ ಒಲಿದು ಬಂದ ಶುಭಯೋಗದ ಕಿವಿಯೇ ಬಾರಣ್ಣ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿಯೇ ಅಯನ ಕೊಂಡೊಲಿಸುವ ನವಿಲ ಹುಗರಿಯೇ ಅಯನ ತಂಗೋಲಿಸುವ ತಾಳಕ್ಕೆ ನಡೆಯುತ್ತವ ರಾಜಕ್ಕೆ ಸ್ವರ ಗೀತೆ ಹಾಡಿ ಕುಣಿತ ನಡೆಯುತ್ತ ಜಗವ ನಡೆಸಿದ ರಾಣಿ ಸ್ವರ ಸಂಗೀತ ಮನಸಲಿದೆ ತುಂಬಯ ಗುಣವೇ ಉತ್ತರ. ನಾನು ನನ್ನ ಹೃದಯಾಳ್ವಿಯ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತೇನೆ. ಈ ದಿನ ಅದು ಲಭಿಸಿತು ಪ್ರಿಯ. ನಿನ್ನ ದೇವರ ದರ್ಶನವೇನು ಹೊಂದಿದೆ?
ಆದರೆ ನಿನ್ನ ದೇವರ ದರ್ಶನವನ್ನೇನು ಓದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವ ಹೇಳು ಪ್ರೇಯಿಸಿ. ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿರುತ್ತದೆ. ಇನ್ನು ನನ್ನದಾಗಿ ಅದೇನು ಉಳಿಯುವುದು ಪ್ರಿಯ? ಉತ್ತರ ನೃತ್ಯವನ್ನೇ ಮಾಡೆ ಮನ ಮೋಚಿದೆ, ನೃತ್ಯವನ್ನೇ ಮಾಡೆ ಮನ ಮೋಚಿದೆ, ರಾಘವನ ಪಾದ ಹೃದಯಾಗಿದೆ, ರಾಘವನ ಪಾದ ಹೃದಯಾಗಿದೆ, ನೃತ್ಯವನ್ನೇ ಮಾಡೆ ಮನ ಮೋಚಿದೆ. ಸಪ್ತ ಸ್ವರಗಳ ನಿಲನವೇ ಸಂಗೀತ, ಸಪ್ತ ಸ್ವರಗಳ ನಿಲನವೇ ಸಂಗೀತ, ಗರಿಸ ಸಪ್ತ ಸ್ವರಗಳ ನಿಲನವೇ ಸಂಗೀತ, ಹೃದಯ ಹೃದಯ ನಿಲನವೇ ಸಂತೋಷ, ಸಪ್ತ ಸ್ವರಗಳ ನಿಲನವೇ ಸಂಗೀತ, ಹೃದಯ ಹೃದಯಗಳ ನಿಲನವೇ ಸಂಗೀತ, ಕುಣಿಯಲು ಕುಣಿಯಲು ನಲಿಯಲು ನಲಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು, ನೃತ್ಯವನ್ನೇ ಮಾಡಿ ಮನ ಮೋಹಿನಿ, ರಾಘವನ ಪಾದ ಹೃದಯಾಗಿದೆ, ನೃತ್ಯವನ್ನೇ ಮಾಡಿ ಮೋಹಿನಿ. ನಾಟಕೆ ಇವನು ನಾಟಕೆಗಿವನು ಬಾಬುವನು, ರಾಗಕೆಗಿವನು ಗಂಧರ್ವರಾಜನು, ರಾಗಕೆಗಿವನು ಗಂಧರ್ವರಾಜನು, ಸರ್ವ ವಿದ್ಯೆಗಳಲ್ಲಿ ನಿಪುಣ ಪ್ರತಾಪನು, ಸರ್ವ ವಿದ್ಯೆಗಳಲ್ಲಿ ನಿಪುಣ ಪ್ರತಾಪ, ಕುಣಿಯಲು ಕುಣಿಸಲು ನಲಿಯಲು ನಲಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸ, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು, ನೃತ್ಯವನ್ನೇ ಮಾಡೆ ಮನ ಮೋಹಿನಿ, ರಾಘವನ ಪಾದ ಹೃದಯಾಗಿದೆ, ನೃತ್ಯವನ್ನೇ ಮನ ಮೋಹಿನಿ, ಮನ ಮೋಹಿನಿ, ಮನ ಮೋಹಿನಿ. ಉತ್ತರ ದೇವರು ಪ್ರಸನ್ನನಾಗಿ ನನ್ನ ಪಾರ್ಶ್ವದಲ್ಲಿ ಪೀಠವನ್ನು ಕೊಟ್ಟಿರುವನು, ಅಲಂಕರಿಸು ಬಾ ಪ್ರೇಯಸಿ. ಪ್ರಾಣೇಶ್ವರ, ನಾನೇ ಆಯ್ದು ತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗುತ್ತೀವಾ? ನಿನಗೆ ಶುಭವಾಗಲಿ ಉತ್ತರ. ನನ್ನ
ಹೇಳು ಪ್ರೇಯಸಿ. ಓ ನಲ್ಲನೆ ಉತ್ತರ ಉತ್ತರ ಪ್ರಾಣೇಶ್ವರ, ನಾನು ಅದೊಂದು ಬಲ್ಲೆ ಉತ್ತರ. ಆದರೆ ಇದೇನಿಂತಹ ಮಗವನ್ನು ನನ್ನಿಂದ ಏನಾದರೂ ಅಪರಾಧವಾಯಿತೇ ಸ್ವಾಮಿ? ಇಲ್ಲ ಉತ್ತರ. ಉತ್ತರ ನಾನು ಅದೊಂದು ಬಲ್ಲೆ ಉತ್ತರ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೀತಿಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಇಚ್ಛೆ ಉತ್ತರ. ಹೌದೇ ಸ್ವಾಮಿ? ಹತ್ತು ನೋಡು ಉತ್ತರ. ಎಲ್ಲಿ ಪ್ರಿಯ? ವಸಂತದ ಹೂಬಳ್ಳಿಗಳು ತಮ್ಮ ಹೊಸ ಹೊಸದಾದ ಗಾನಗಳಿಂದ ಪ್ರಕೃತಿಯನ್ನು ನಲಿಸುತ್ತಿರು. ಇಂತಹ ಸಮಯದಲ್ಲಿ ನಲಿಯುತ್ತಿರುವ ನವಿಲನ್ನು ನೋಡಿದೆಯಾ ಉತ್ತರ? ನೋಡಿದೆನು ಪ್ರಿಯ. ಅದರ ನಾಟ್ಯವನ್ನು ನಾನು ಒಪ್ಪುವುದಿಲ್ಲ ಉತ್ತರ. ಹೀಗೆ ಸ್ವಾಮಿ? ಅದಕ್ಕಿಂತಲೂ ಸುಂದರವಾಗಿದೆ ನನ್ನ ನಡೆಗೆ. ಅಬ್ಬಬ್ಬಬ್ಬ. ಉತ್ತರ ಆ ಕೋಗಿಲೆಯ ಗಾನವನ್ನು ಕೇಳಿದೆಯಾ? ಆಹಾ, ಕೇಳುತ್ತಿರುವೆನು ಪ್ರಿಯ. ಆದರೂ ನಾನು ಅದನ್ನು ಒಪ್ಪಲಾರೆ ಉತ್ತರ. ಏಕೆ ಸ್ವಾಮಿ? ಏಕೆಂದರೆ ಅದಕ್ಕಿಂತಲೂ ಸುಮಧುರವಾಗಿದೆ ನಿನ್ನ ಧ್ವನಿ. ಕೋಗಿಲೆ ಗಾನವನ್ನು ಒಪ್ಪುವುದಿಲ್ಲವೇ? ಇಲ್ಲ ಉತ್ತರ. ನೀನೇ ನಿಜವಾದ ಕೋಗಿಲೆ ಇರುವಾಗ ಅದನ್ನು ನಾನು ಹೇಗೆ ಒಪ್ಪಲಿ? ಹೌದೇ ಸ್ವಾಮಿ? ಉತ್ತರ ಪ್ರೇಮದ ವಿಚಾರವಾಗಿ ಪ್ರೇಯಿಸಿ ವಿರಹದಿಂದ ಸಮ್ಮಿಳನದಿಂದ ಮತ್ತೆ ಪುನಃ ವಿರಹ. ಪ್ರೇಮದ ವಿಚಾರವಾಗಿ ಪ್ರೇಯಿಸಿ. ಅದೇಗೆ ಸ್ವಾಮಿ? ಇಂದಿನ ದುಃಖ ನಾಳಿನ ಪ್ರೇಮದ ಮೂಲ, ನಾಳಿನ ಪ್ರೇಮ ಮುಂದಿನ ದುಃಖದ ಮೂಲ. ಪ್ರೇಮದ ವಿಚಾರವಾಗಿ ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಮತ್ತೆ ಸಮೃದ್ಧರಾಗಿದ್ದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಇಚ್ಛೆ ಉತ್ತರ. ದೇವರೇ ಪೂಜೆಯನ್ನು ಬಯಸುತ್ತಿರುವಾಗ ಭಕ್ತಲಾದ ನಾನು ನಿರಾಕರಿಸುವೆನೆ? ಉತ್ತರ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಸೌಂದರ್ಯ ನನ್ನ ಮನವೆಂದಿರ ದುನಿಯ
ಬೆಳಕಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನಾಳಿಗೆ ಬೆಳಕಾಗಿ ಬೆಳಗಿದೆ ಬಾಳನು ಸತಿಯಾಗಿ ಬೆಳಗಿದೆ ಬಾಳನು ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ ದಪಮ ದಪಮದ ಪಮಗಪ ದಪಗಮ ಸರಿನಿಸ ದಪಮದ ಪಮಗಪ ದಪಮಗ ಸನಿನಿಸ ದ್ರೋಣ ಚಕ್ರು ಇವನು ಭೇದಿಸಲು ಇಂದು ನಾನು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಡಿರುವುದು. ನನ್ನನ್ನು ತಡೆಯಬೇಡ, ನಗೆಮುಖದಿಂದ ನನ್ನನ್ನು ಕಳಿಸಿಬಿಡುವೆ ಉತ್ತರ. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ನಿಮಗೆ ಸಹಾಯಕರಾಗುವಿನ? ಉತ್ತರ, ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಇದಲ್ಲ. ಅನಂತ ರಾಜಲಕ್ಷ್ಮಿ ಉತ್ತರ, ಅಂದು ತಾಯಿಯು ಉಪಾಯವಿಲ್ಲದೆ ಹಸ್ತಧಾರಣ ಮಾಡಬೇಕಾಯಿತು. ಆದರೆ ಇಂದು ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ, ತಿಳಿಯಿದೆ? ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೇರಿಸಿ ನೋಡಲಿ ಪ್ರಿಯ. ಏರಿಸಿ ಉತ್ತರ. ಏರಿಸಲಿ ಸ್ವಾಮಿ. ಎಲ್ಲಿ ಏರಿಸಲಿ ಪ್ರಿಯ? ಇಲ್ಲಿ ಏರಿಸಲಿ? ಇಲ್ಲ ಪ್ರಿಯ, ನಾನು ಅಲ್ಲಿಯೇ ಏರಿಸಲಿ. ಏರಿಸಿ, ಅದು ಮತ್ತೊಮ್ಮೆ ಹಿಂದಿರುಗಿ ಬರುವುದು. ಹಿಂದಿರುಗಿ ಬರುವುದೇ? ಹಾಗಾದ್ರೆ ಅಲ್ಲಿ ಎಲ್ಲಿ ಹೊಡೆದು ಮತ್ತೆ ಹಿಂದಿರುಗಿ ಇಲ್ಲಿಗೆ ಬರುವುದು. ಏಕೆಂದರೆ ನಿನ್ನ ಪ್ರೇಮವೂ ಹಾಗಿರುವುದು. ಅಬ್ಬಬ್ಬಬ್ಬ, ಈ ಮಾತುಗಳಿಗೆ ಏನು ಕಮ್ಮಿ ಇಲ್ಲ ಪ್ರಿಯ. ಹೇಳುತ್ತರ, ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಆ ಸಖಿಯರು ತಿಳಿದು ತಂದ ಹೂಗಳಿಂದ ಎದೆಯಿರಿಸಿ ರೂಪುಗೊಂಡ ರತಿ, ಮನ್ಮನ ಶಾಯಿನಿ ರೂಪುಗೊಂಡ ರತಿ, ಚಂಚಲ ಕಟಾಕ್ಷ ಬಾಣಗಳನ್ನು ಬೇಡು. ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯ ನೀಡು ಉತ್ತರ. ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಉತ್ತರ, ಸಾಹಿ ವಿನೋದ ಸರೋಜಾನನ ನಾಬಲ್ಲೆ ಗೋಲಿನ ಪ್ರೇಮಾಚನ ಪ್ರೇಮಾಚನ ಸಾಹಿ ವಿನೋದ ಸರೋಜಾನನ ನಾಬಲ್ಲೆ ಗೋಲಿನ ಪ್ರೇಮಾಚನ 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 ಏಕಾಂಗಿಯಾಗಿ ಸಾಧೆಯನ್ನು ರಾಜನೇ ತರುತ್ತ ಕೋಪವೇ, ನೀರಜನೆ ತರುತ್ತ ಬೆಳವೆ, ಕಾರುಣ್ಯವ ಮೀರಿ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ, ಸಂಗ್ರಾಮಕ್ಕೆ ಈಗ ನೀ ಹೋಗುವೆ. ಕಾರುಣ್ಯಶೀಲೆ
ಬಾಲೆ ಸಂಗ್ರಾಮ ಕೆಂತೀಗ ನೀ ಹೋಗುವೆ ನೀ ರಾಜನೇ ತರುತ್ತ ಕೋಪವೇ ನಾರಿಯ ಕೋಪ ನಾರಿನಿ ರೂಪ ನಾರಿಯ ಕೋಪ ನಾರಿನಿ ರೂಪ ಸಂಧಾನದೊಳೆಯ ಸಾಧನೆ ನೋಡಿ ಸಂಧಾನದೊಳೆಯ ಸಾಧನೆ ನೋಡಿ ನೀರದು ಎಲ್ಲಿಗ ನಾನು ಹಾಕಿರೋ ರಾಜರು ಸಾಧನ ನಾರಿಯ ರೂಪ ಹೇಗಿಂದ ಧೂಪ ನಾರಿಯ ರೂಪ ಹೇಗಿಂದ ಧೂಪ ಅರುಣ್ಯ ಸಂಪಲ್ಯ ಲಾವಣ್ಯ ಬೀರಿ ತಾರುಣ್ಯ ಸಂಪಲ್ಯ ಲಾವಣ್ಯ ಬೀರಿ ವೀರಸತಿ ವೀರಪತಿ ವೀರಪತಿ ಗೆಲ್ಲುತ್ತೀಗ ನಾ ಶೋಭಿದೆ ವೀರಪತಿ ಗೆಲ್ಲುತ್ತೀಗ ನಾ ಶೋಭಿದೆ ರಾಜನ ಉತ್ತರ ಸುಂದರ ಲೋಕದ ಸೌಂದರ್ಯ ದೇವತೆ ಸುಂದರ ಲೋಕದ ಸೌಂದರ್ಯ ದೇವತೆ ಮನವಾದಿ ಸೇರೆ ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ ಜನ್ಮನವಾನಿ ಸೇರೆ ಒಲಿದು ನೀ ಬಾರೆ ಕಣ್ಣಲ್ಲಿ ಪ್ರೇಮದ ಕಳೆಯವರೆಗೂ ನನ್ನ ಮನಸ್ಸಿನಲ್ಲಿ ನನ್ನೊಡವಿಗೆ ಜೊತೆಯಾದೆ ಕಣ್ಣಲ್ಲಿ ಪ್ರೇಮದ ಕಲೆಯ ಬರೆದು ನನ್ನ ಮನಸ್ಸೆಳೆದೆ ನನ್ನೊಡವಿಗೆ ಜೊತೆಯಾದೆ ಈ ನಾಡು ಮಾತಿನಲ್ಲಿ ಎಂತ ಸಲಿದೆಯೋ ಈ ನಾಡು ಮಾತಿನಲ್ಲಿ ಎಂತ ಸಲಿದೆಯೋ ಒಂದೇ ಜೀವ ಎರಡೂಗೆ ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ಬಾರೆ ಒಲಿದು ಬಾರೆ ಮನವಾದಿ ಸೇರೆ ಉತ್ತರ ಸಂತೋಷ ಚಿತ್ರ ಆಗಿ ನನ್ನನ್ನು ಕಳಿಸಿಕೊಡುವಿಯಾ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಉತ್ತರ ದುಃಖಿಸಿಲ್ಲ ಸ್ವಾಮಿ ಅದರ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲೆ ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರೆಯು ತನ್ನ ಭಾವಕರ್ತವ್ಯಗಳನ್ನು ಸಾಹಸವಟನೆಯಾಗಿ ನಿರ್ವಹಿಸಿರುವರು ಉತ್ತರ ಪ್ರೇಮದಿ ಕರೆಯುವೆ
ನಲಿಯುತ ನಗುತ್ತ ಬಾರೇ ಪ್ರೇಯಸಿ ಸರಸದಿ ಗರುಷವನಾಡುವ ನಾವು ಬಾರೇ ರೂಪಸಿ ಕರೆಯುವ ನಲಿಯುತ ನಗು ಬಾರೇ ಪ್ರೇಯಸಿ ಸರಸದಿ ಗರುಷವನಾಡುವ ನಾವು ಬಾರೇ ರೂಪಸಿ ಮದಿ ಕರೆಯುವ ನಲಿಯುತ ನಗು ಬಾರೇ ಪ್ರೇಯಸಿ ಸರಸದಿ ಗರುಷವನಾಡುವ ನಾವು ಬಾರೇ ರೂಪಸಿ आड़े कोगिल रागाना आड़े कोगिल रागाना नडगे नविलिನ ನರ್ತನ आड़े कोगिल रागाना ನಡಗೆ ನವಿಲಿನ ನರ್ತನ ಆಡಿ ನಲಿಯಲು ಬಾ ಸೇರಿ ಕುಡಿಯಲು ಬಾರೆ ಪ್ರೇಮದಿ ಕರೆಯು ನಲಿಯುತ ನಗು ಬಾರೆ ಪ್ರೇಯಸಿ ಸರಸದಿ ಗರುಷವನಾಡು ಬಾರೆ ರೂಪಸಿ के नंदा के दूर दूर गिन्ने के पार सनिज के नन्ना के पार बागलती प्रेमद सुदती पार बागलती प्रेमದ ಸುದತಿ ಪ್ರೇಮದಿ ಕರೈ ನಲಿಯುತ ನಗುತ್ತ ಪಾರೆ ಪ್ರೇಯಸಿ ಸರಸದಿ ಹರುಷವನಾಡುವ ನಾವು ಪಾರೆ ರೂಪಸಿ ಪಾರೆ ರೂಪಸಿ ಉತ್ತರ ಉತ್ತರ ನಾನು ನೋಡುತ್ತಿರುವುದೇನು ಈಶ್ವರ ನಾನು ಉತ್ತರ ನೋಡುತ್ತಿರುವುದೇನು ಸ್ವರ್ಣದ ಬುತ್ತಲೆಯಲ್ಲಿ ಶರೀಶದ ಮಾತವ ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನಿಯ ಉತ್ತರ ನೀನು ಆರ್ಯಾವರ್ತದಲ್ಲಿ ನಾರಿರತ್ನಳು ನೀವು ಕ್ಷತ್ರಿಯರತ್ನರು ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ದೇವ ಹೌದು ಉತ್ತರ ಉತ್ತರ ಅನುರಾಗದ ಭೋಗ ಸುಖದ ಅನುರಾಗದ ಭೋಗ ಸುಖವ ಅನುಭವ ಬುಧವ ಪಡೆವ ನಲಿವ ಅನುರಾಗವ ಭೋಗ ಸುಖವ
ಮಾನ ಮೋಗನಾಗಿ ಉದ ತೋರಲೇ ನೀರೇ ಮಾನ ಮೋಗನಾಗಿ ಉದ ತೋರಲೇ ನೀರೇ ಮಾನ ಆನ ಹೋಗನಾಗಿ ಮುಖ ತೋರದೆ ಜ್ಞಾನ ನಿನ್ನೊಳಗೆ ಜ್ಞಾನ ನಿನ್ನೊಳಗೆ ಎನ್ನ ಅನುರಾಗವ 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 ತೋರಲೇ ಮಾನ ಹೋಗನಾಗಿ ಮುಖ ತೋರಲೇ ಜನ ನಿನ್ನೊಳಗೆ ಎಂದ ಅನುರಾಗವ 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 ಉತ್ತರ ದೇವ, ಇಂದು ಎಷ್ಟೊಂದು ಜನ ವೀರ ಮಹಿಳೆಯರು ವೀರ ಮಾತೆಯರು ತಮ್ಮ ಹೃದಯಾಗ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಸುರಿಸದೆ ಸಾಹಸ ಮದನೆಯರಾಗಿ ಪತಿ ಪುತ್ರನಿಂದ ಬೀಳ್ಕೊಂಡಿರುವ ಅನಾಥರವರು ಅವರಿಗೆ ಆವ ಗೌರವ ಇಲ್ಲ ಉತ್ತರ ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ಧರ್ಪಿತಲಾದ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ನೀನು ಕೇಳಿ ಆನಂದ ಭಾಷ್ಪವನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅದೇ ಇವಳ ಜೀವನ ಸರ್ವಸ್ವವಲ್ಲವೇ ಪ್ರಿಯ? ಹೌದು ಉತ್ತರ. ಉತ್ತರ ಮನದಾಸೆ ಪೂರೈಸುವ ಮನದಾಸೆ ಪೂರೈಸುವ ರಮಣಿ ಮನದಾಸೆ ಪೂರೈಸುವ ಮನವಿದು ನಿನಗಾಗಿ ತನುವಿದು ನಿನಗಾಗಿ ಮನವಿದು ನಿನಗಾಗಿ ತನುವಿದು ನಿನಗಾಗಿ ಮನವಿದು ನಿನಗಾಗಿ ತನುವಿದು ನಿನಗಾಗಿ ಮನವಿದು ನಿನಗಾಗಿ ತನುವಿದು ನಿನಗಾಗಿ ನೆನೆದು ನೆನೆದು ಮನ ತವಕಿಸಿದೆ ನೆನೆದು ನೆನೆದು ನಿನ್ನ ಪ್ರೀತಿಗೆ ಸೋತೆನು ಕಾಮನ ರಮಣಿ ಮನದಾಸ್ ಪೂರೈಸುವ ರಮಣಿ ಮನದಾಸ್ ಪೂರೈಸುವ ಸಾನಿದ ಪದ ಪ ಮಗರಿ ಸರಿಸ ಭೀಮ ಪನಿಸ ಮಗರಿ ಸರಿಸ ಸಾನಿದ ಪದ ಪ ಮಗರಿ ಸರಿಸ ಸರಿ ಮ ಪನಿ ಮನದಾಸೆ ಪೂರೈಸುವ ರಮಣಿ ಮನದ ಪೂರೈಸುವ ಆದಪ ಮಗರಿ ಸರಿ ಮ ಪನಿ ಸ ಮಪ್ಪನಿ ನಸಿರವ ಮಪನಿ ಸರಿ ವಿಮಗ ಸ ಸನಿದ ಪ ಮಗರಿ ಸ ವಿಮಗ ಸ ಸನಿದ ಪ ಮಗರಿ ಸ ಸರಿ
ರಿ ಮ ಪ ನಿ ಮನದಾಸೆ ಪೂರೈಸುವ ರಮಣಿ ಮನದಾಸೆ ಪೂರೈಸುವ ಅನುಭಿ ತನುವಿನ ತಾಪ ಮನವಿನ ಕೋಪ ತನುವಿನ ತಾಗಾಪ ಮನವಿನ ಕೋಪ ನೆನೆದು ನೆನೆದು ಮನ ಧವಕಿಸಿದೆ ತನುವಿನ ತಾಗಾಪ ಮನಸ್ಸಿನ ಕೋಪ ನೆನೆದು ನೆನೆದು ಮನ ಧವಕಿಸಿದೆ ತನುವಿನ ತಾಗಾಪ ಮನಸ್ಸಿನ ಕೋಪ ತನುವಿನ ತಾಪ ಮನಸ್ಸಿನ ಕೋಪ ತನುವಿನ ತಾಪ ಮನಸ್ಸಿನ ಕೋಪ ನೆನೆದು ನೆನೆದು ಮನ ತವಕಿಸಿದೆ ನೆನೆದು ನೆನೆದು ನಿನ್ನ ಪ್ರೀತಿಗೆ ಸೋತೆನು ಕಾಮನ ರಮಣಿ ಮನದಾಸೆ ಪೂರೈಸುವ ರಮಣಿ ಮನದಾಸ್ ಮನದಾಸ್ ಮನದಾಸೆ ಪೂರೈಸುವ ಉತ್ತರ ನೀನು ಹಾಕಿದ ಈ ವಿಜಯಮಾನಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಮೆರಗುವುದು ನನಗಿನ್ನೂ ಅಪಜಯವಿಲ್ಲ ಉತ್ತರ. ಹೌದು ಪ್ರಾಣೇಶ್ವರ, ನಿಮ್ಮಂತಹ ವೀರರಿಗೆ ಎಂದಿಗೂ ಅಪಜಯವಿಲ್ಲ. ಹುಣ್ಣಿಮೆ ಚಂದಿರನೇ ಹುಣ್ಣಿಮೆ ಚಂದಿರನೇ ರಾಗದ ಜೊತೆ ಸಂಗೀತವು ರಾಗದ ಜೊತೆ ಸಂಗೀತವು ಗಾಳಿಯು ಗಾಳಿಯು ನೀರು ತಂಗಾಳಿಯು ನೀರು ರಾಗದ ಜೊತೆ ಸಂಗೀತವು ಹಾರಾಡಿರುವೇನು ಗೀತವು ಬೆರೆತರೆ ಹಾರಾಡಿರುವೇನು ತಂಗಾಳಿಯು ನಲಿದಾಡು ಮಯೂರಿ ಸುಂದರಿ ನೀಲಾಂಬರಿ ಆಡು ಗರಿಗೆದರಿ ನಲಿದಾಡು ಮಯೂರಿ
ಲಾ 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 ಲಾ. ಲಾ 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 ಲಾ. ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲಾಲಾ ಜಯ ಮಂಗಳವರ ಶುಭ ಶ್ರೀಲಾಲಾ ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಪಾರ್ವತಿ ಗೋಬಲಿದಾಯೇ ಜಯ ಮಂಗಳದಾಯಕ ಹರಿಯೇ ಶ್ರೀ ಓಬುಲ್ ನರಸಿಂಹಸ್ವಾಮಿ ಕೃಪಾ ಪರಿಷತ್ ನಾಟಕ ಮಂಡಲಕ್ಕೆ ಶ್ರೀ ಓಬುಲ್ ನರಸಿಂಹಸ್ವಾಮಿ ಕೃಪಾ ಪರಿಷತ್ ನಾಟಕ ಮಂಡಲಕ್ಕೆ ಶ್ರೀ ಓಬುಲ್ ನರಸಿಂಹಸ್ವಾಮಿ ಕೃಪಾ ಪರಿಷತ್ ನಾಟಕ ಮಂಡಲಕ್ಕೆ ಒಂದೇ ಶ್ರೀಮದ್ ರಮಣ ಗೋವಿಂದ ಗೋ ಓಬುಲ್ ನರಸಿಂಹಪಾದ ಗೋವಿಂದ ಗೋ ಜೈ ಇಂದಿರಾ ರಮಣ ಗೋವಿಂದ ಗೋ ಜಯ ಜಯ ಮಂಗಳ ನಮಸ್ ಪಾರ್ವತಿ ಪದರ ಹರ ಮಾದೇ